ಹಲೋ ಫ್ರೆಂಡ್ಸ್, ವೆಲ್ಕಮ್. ಆಪರೇಷನಲ್ ರಿಸರ್ಚ್ ಸೀರೀಸಲ್ಲಿ ಇವತ್ತಿನ ಟಾಪಿಕ್ ವೋಗಲ್ಸ್ ಅಪ್ರಾಕ್ಸಿಮೇಷನ್ ಮೆಥಡ್. ಇದನ್ನು ನಾವು ಸಿಂಪಲ್ ಆಗಿ ವ್ಯಾಮ್ ಮೆಥಡ್ ಅಂತಾನೂ ಕರಿತೀವಿ. ಈಗ ಈ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ನ ನಾವು ವ್ಯಾಮ್ ಮೆಥಡಿಂದ ಸಾಲ್ವ್ ಮಾಡೋಣ ಬನ್ನಿ. ಫೈಂಡ್ ದಿ ಇನಿಷಿಯಲ್ ಫಿಸಿಬಲ್ ಸೊಲ್ಯೂಷನ್ ಟು ದಿ ಫಾಲೋವಿಂಗ್ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಬೈ ದಿ ವ್ಯಾಮ್ ಮೆಥಡ್ ಅಂತ ಕ್ವಶನ್ ಇರುತ್ತೆ. ಆ್ಯಂಡ್ ದಿಸ್ ಈಸ್ ದಿ ಟ್ಯಾಬ್ಲರ್ ಕಾಲಮ್ ಟು ಸಾಲ್ವ್ ದಿ ವ್ಯಾಮ್ ಮೆಥಡ್. ನಾವು ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ವ್ಯಾಮ್ ಮೆಥಡ್ ಈಸ್ ವೆರಿ ಇಂಪಾರ್ಟೆಂಟ್. ವ್ಯಾಮ್ ಮೆಥಡ್ನ ಸಾಲ್ವ್ ಮಾಡ್ಬೇಕಂದ್ರೆ ಫಸ್ಟ್ ಈ ಟೇಬಲ್ ಬ್ಯಾಲೆನ್ಸ್ಡ್ ಇದೆಯೋ ಅಥವಾ ಅನ್ಬ್ಯಾಲೆನ್ಸ್ಡ್ ಇದೆ ಅಂತ ಕಂಡುಹಿಡಿಬೇಕು. ನಾವು ಟೋಟಲ್ ಸಪ್ಲೈ ಏನಿದೆ ಬರ್ಕೊಳ್ಳಿ. ಟೋಟಲ್ ಸಪ್ಲೈ ಅಂದರೆ 70 ಪ್ಲಸ್ 30 ಪ್ಲಸ್ 50. 70 30 ಪ್ಲಸ್ 50 ಅಂದರೆ ಏನಾಗುತ್ತೆ? 150 ಆಗುತ್ತೆ. ಆ್ಯಂಡ್ ಟೋಟಲ್ ಡಿಮಾಂಡ್ ಎಷ್ಟಿದೆ? 65 ಪ್ಲಸ್ 42 ಪ್ಲಸ್ 43. ಇದನ್ನು ಆ್ಯಡ್ ಮಾಡಿದರೆ ನಮಗೇನು ಬರುತ್ತೆ? 150 ಬರುತ್ತೆ. ಸೊ ದೇರ್ ಫೋರ್ ದಿ ಪ್ರಾಬ್ಲಮ್ ಈಸ್ ಬ್ಯಾಲೆನ್ಸ್ಡ್ ಬಿಕಾಸ್ ಟೋಟಲ್ ಸಪ್ಲೈ ಈಸ್ ಈಕ್ವಲ್ ಟು ಟೋಟಲ್ ಡಿಮಾಂಡ್ ಇದೆ. ಸೊ ದಿ ಪ್ರಾಬ್ಲಮ್ ಈಸ್ ಬ್ಯಾಲೆನ್ಸ್ಡ್. ನಾವು ಟೋಟಲ್ ಡಿಮಾಂಡ್ ಇದೆ 150 ಇದೆ. Now the problem is balanced transportation problem as the total supply is equal to the total demand. We find the initial basic feasible solution as given in the following table. ಈಗ ಈ ಫಾಲೋವಿಂಗ್ ಟೇಬಲಲ್ಲಿ ನಾವು ಫಿಸಿಬಲ್ ಸೊಲ್ಯೂಷನ್ನ ಫೈಂಡ್ ಮಾಡಬೇಕು. ಲಾಸ್ಟ್ ಮೆಥಡ್ ಅಂದರೆ ನಾರ್ತ್ ವೆಸ್ಟ್ ಮೆಥಡ್ ಆ್ಯಂಡ್ ಲೀಸ್ಟ್ ಕಾಸ್ಟ್ ಮೆಥಡಲ್ಲಿ ಏನು ಮಾಡಿದ್ದೀವಿ? ನಾರ್ತ್ ಮತ್ತು ವೆಸ್ಟಲ್ಲಿ ಬರುವ ಫಸ್ಟ್ ಎಲಿಮೆಂಟ್ನ ಡಿಮಾಂಡ್ ಆ್ಯಂಡ್ ಸಪ್ಲೈ ನೋಡ್ತೀವಿ. ಆ್ಯಂಡ್ ಇನ್ ಲೀಸ್ಟ್ ಕಾಸ್ಟ್ ಮೆಥಡಲ್ಲಿ ಲೀಸ್ಟ್ ನಂಬರ್ನ ನೋಡಿ ಅದರದ್ದೇ ಪರ್ಟಿಕ್ಯುಲರ್ ಡಿಮಾಂಡ್ ಆ್ಯಂಡ್ ಸಪ್ಲೈನ ನೋಡ್ತಿದ್ವಿ. ನಾವು ಇನ್ ದಿ ವ್ಯಾಮ್ ಮೆಥಡ್ ವಿ ಹ್ಯಾವ್ ಟು ಫೈಂಡ್ ದಿ ಪೆನಾಲ್ಟಿ ಅಂದರೆ ವಿ ಹ್ಯಾವ್ ಟು ಮೈನಸ್ ದಿ ಸೆಕೆಂಡ್ ಮಿನಿಮಮ್ ವ್ಯಾಲ್ಯೂ ವಿತ್ ದಿ ಫಸ್ಟ್ ಮಿನಿಮಮ್ ವ್ಯಾಲ್ಯೂ. ಅಂದರೆ ದಿಸ್ ಈಸ್ ದ ಫಸ್ಟ್ ಮಿನಿಮಮ್ ವ್ಯಾಲ್ಯೂ ಆ್ಯಂಡ್ ದಿಸ್ ಈಸ್ ದಿ ಸೆಕೆಂಡ್ ಮಿನಿಮಮ್ ವ್ಯಾಲ್ಯೂ. ಆ್ಯಂಡ್ ಇದನ್ನು ನಾವು ಈಚ್ ರೋ ಆ್ಯಂಡ್ ಈಚ್ ಕಾಲಮಿಗೂ ಮಾಡಬೇಕು. ಅಂದರೆ ಸ್ವಲ್ಪ ಸ್ಪೇಸ್ ಬಿಡಿ. ಸೊ P1 ಅಂದರೆ ಫಸ್ಟ್ ಪೆನಾಲ್ಟಿ ಫಾರ್ ದಿ ಫಸ್ಟ್ ರೋ. ನೋಡಿ, ಇದು ಫಸ್ಟ್ ಮಿನಿಮಮ್ ವ್ಯಾಲ್ಯೂ ಆ್ಯಂಡ್ ದಿಸ್ ಈಸ್ ದಿ ಸೆಕೆಂಡ್ ಮಿನಿಮಮ್ ವ್ಯಾಲ್ಯೂ. ಸೆಕೆಂಡ್ ಮಿನಿಮಮ್ ವ್ಯಾಲ್ಯೂ ಮೈನಸ್ ಫಸ್ಟ್ ಮಿನಿಮಮ್ ವ್ಯಾಲ್ಯೂ. ಸೊ 7 ಮೈನಸ್ 5 ಈಸ್ 2 ಇದೆ. ಆ್ಯಂಡ್ ಇಲ್ಲಿ 2 ಮಿನಿಮಮ್ ವ್ಯಾಲ್ಯೂ ಇದೆ. ಸೊ 4 ಮೈನಸ್ 4 ಈಸ್ 0. ಆ್ಯಂಡ್ ಇನ್ ದಿಸ್ 6 ಆ್ಯಂಡ್ 7 ಮೈನಸ್ 6 ಏನಾಗುತ್ತೆ? 1 ಆಗುತ್ತೆ. ಆ್ಯಂಡ್ ಇನ್ ದಿ ಕಾಲಮ್ ವೈಸ್ P1 ಅಂದರೆ ಕಾಲಮ್ ನೋಡಿ, ಇಲ್ಲೇನಿದೆ 4 ಮತ್ತು 5 ಇದೆ. ಸೊ 5 ಮೈನಸ್ 4 ಮಾಡಿದರೆ 1 ಬರುತ್ತೆ. 7 ಮೈನಸ್ 4 ಮಾಡಿದರೆ 3 ಬರುತ್ತೆ. ಆ್ಯಂಡ್ 6 ಮೈನಸ್ 7 ಮಾಡಿದರೆ 1 ಬರುತ್ತೆ. ಆ್ಯಂಡ್ ದೀಸ್ ಆರ್ ದಿ ಪೆನಾಲ್ಟೀಸ್ ಫಾರ್ ಈಚ್ ರೋ ಆ್ಯಂಡ್ ಈಚ್ ಕಾಲಮ್. ನಾವು ಬಂದಿರುವ ಪೆನಾಲ್ಟಿಯಲ್ಲಿ ಮ್ಯಾಕ್ಸಿಮಮ್ ಯಾವುದಿದೆ ಪೆನಾಲ್ಟಿ ಅದನ್ನು ನೋಡಬೇಕು. 1 3 1 1 0 2 ಅಲ್ಲಿ ನಮಗೆ ಮ್ಯಾಕ್ಸಿಮಮ್ ಏನಿದೆ? 3 ಇದೆ. ಸೊ 3ನ ಮಾರ್ಕ್ ಮಾಡಿ. ಈಗ ಕ್ಯೂತ್ ಕಾಲಮನ್ನು ನಾವು ಫಸ್ಟ್ ಸಾಲ್ವ್ ಮಾಡಬೇಕು. ಸೊ ಸಾಲ್ವ್ ಮಾಡಬೇಕಂದ್ರೆ ಇಲ್ಲಿ 7 4 7 ಇದೆ. ಸೊ ಯಾವುದು ಫಸ್ಟ್ ಸಾಲ್ವ್ ಮಾಡಬೇಕಂದ್ರೆ ಮಿನಿಮಮ್ ಏನಿದೆ ಅದನ್ನು ಸಾಲ್ವ್ ಮಾಡಬೇಕು. ಸೊ 4 ಈಸ್ ಅವರ್ ಮಿನಿಮಮ್ ನಾವು. ಆ್ಯಂಡ್ ಇದರಲ್ಲಿ ಡಿಮಾಂಡ್ 42 ಇದೆ ಆ್ಯಂಡ್ ಸಪ್ಲೈ 30 ಇದೆ. ಸೊ ಇದರಲ್ಲಿ ಮಿನಿಮಮ್ ಏನಿದೆ? 30 ಇದೆ. ಸೊ 30 ಈಸ್ ಅಲೋಕೇಟೆಡ್ ಇಲ್ಲಾಯಿತು. ಸೊ 30 ಮೈನಸ್ 30 ಈ 0 ಆ್ಯಂಡ್ 42 ಮೈನಸ್ 30 ಈಸ್ 12 ಆಗುತ್ತೆ. ಸೊ ಈಗ ಸೆಕೆಂಡ್ ರೋ 0 ಆಯಿತು. ಸೊ ಸ್ಟ್ರೈಕ್ ಔಟ್ ದಿ ಸೆಕೆಂಡ್ ರೋ. ಆ್ಯಂಡ್ ಇದಾದಮೇಲೆ ಮತ್ತೆ ಪೆನಾಲ್ಟಿನ ರಿಮೂವ್ ಮಾಡಬೇಕು. ಪೆನಾಲ್ಟಿ ಸೆಕೆಂಡ್ ಅಂದರೆ P2 ಆ್ಯಂಡ್ ರೋ ಕಾಲಮಲ್ಲಿ P2 ಮಾಡ್ತೀರಾ. ಇದರಲ್ಲಿ ದಿ ಪೆನಾಲ್ಟಿ ಡಸ್ ನಾಟ್ ಚೇಂಜ್ ಇಯರ್ 2 ಇದೆ. ಆ್ಯಂಡ್ ಇಲ್ಲಿ ರೋ ಫುಲ್ ಎಲಿಮಿನೇಟ್ ಆಗಿದೆ. ಸೊ ಡ್ಯಾಶ್ ಮಾಡ್ತೀರಾ. ಆ್ಯಂಡ್ ಇದರಲ್ಲಿ 1 ಇದೆ. ಆ್ಯಂಡ್ ಇಲ್ಲಿ ಪೆನಾಲ್ಟಿ ಚೇಂಜ್ ಆಗುತ್ತೆ. 6 ಮೈನಸ್ 5 ಈಸ್ 1. 7 ಮೈನಸ್ 7 ಈಸ್ 0. ಆ್ಯಂಡ್ 8 ಮೈನಸ್ 7 ಈಸ್ 1. ಆ್ಯಂಡ್ ಅಗೇನ್ 1 0 1 1 2 ಅಲ್ಲಿ ನಮಗೆ ಮ್ಯಾಕ್ಸಿಮಮ್ ಏನು ಬರುತ್ತೆ? 2 ಬರುತ್ತೆ. ಸೊ 2ನ ಮಾರ್ಕ್ ಮಾಡಿ. ಆ್ಯಂಡ್ ವಿ ಹ್ಯಾವ್ ಟು ಸಾಲ್ವ್ ನಾವು ಎ ರೋ ಅಲ್ಲಿ 5 7 8 ಇದೆ. ಸೊ 5 ಮಿನಿಮಮ್ ವ್ಯಾಲ್ಯೂ ಇದೆ. ಅದರ ಜೊತೆಗೆ 65 ಡಿಮಾಂಡ್ ಇದೆ ಆ್ಯಂಡ್ 70 ಸಪ್ಲೈ ಇದೆ. ಸೊ ಮಿನಿಮಮ್ ಏನಿದೆ? 65 ಇದೆ ಡಿಮಾಂಡ್. ಸೊ 65 ಇಲ್ಲಿ ಅಲೋಕೇಟ್ ಆಯಿತು. ಸೊ 65 ಮೈನಸ್ 65 ಬಿಕಮ್ಸ್ 0 ಆ್ಯಂಡ್ 70 ಮೈನಸ್ 65 ಬಿಕಮ್ಸ್ 5 ನಾವು. ಸೊ ಈಗೇನಾಯಿತು? P ಕಾಲಮ್ 0 ಆಯಿತು. ಸೊ P ಕಾಲಮ್ನ ನಾವು ಸ್ಟ್ರೈಕ್ ಔಟ್ ಮಾಡ್ತೀವಿ. P3 ಪೆನಾಲ್ಟಿ ಅಂದರೆ 8 ಮೈನಸ್ 7 ಮಾಡಿದರೆ 1 ಬರುತ್ತೆ. ಆ್ಯಂಡ್ ಇದು ಫುಲ್ ರೋ ಸ್ಕ್ರ್ಯಾಚ್ ಔಟ್ ಆಗಿದೆ. ಸೊ ಸ್ಕ್ರ್ಯಾಚ್ ಔಟ್ ಮಾಡ್ತೀರಾ ಆ್ಯಂಡ್ ಡ್ಯಾಶ್. ಆ್ಯಂಡ್ ಇಲ್ಲಿ 7 ಮೈನಸ್ 7 ಮಾಡಿದರೆ 0 ಬರುತ್ತೆ. ಆ್ಯಂಡ್ ಇನ್ ದಿ ಕಾಲಮಲ್ಲಿ ಇದು P ಕಾಲಮ್ ಏನಿಲ್ಲ. ಆ್ಯಂಡ್ ಇನ್ ದಿ Q ಕಾಲಮ್ 7 ಮೈನಸ್ 7 ಮಾಡಿದರೆ 0 ಆ್ಯಂಡ್ 8 ಮೈನಸ್ 7 ಮಾಡಿದರೆ 1 ಬರುತ್ತೆ. ಈ 1
ಅಥವಾ ಈ ಒನ್ನ ನೀವು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ಬೋದು. ಸೊ ನಾನು ಈ ಒನ್ನ ಸೆಲೆಕ್ಟ್ ಮಾಡ್ತೀನಿ. ಸೊ ಮಾರ್ಕ್ ದಿಸ್ ಸೊ ದ್ಯಾಟ್ ವಿ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದಟ್ ದಿಸ್ ಒನ್ ಈಸ್ ಸೆಲೆಕ್ಟೆಡ್ ನಾವು. ಆ್ಯಂಡ್ ಇದರಲ್ಲಿ 7 ಆ್ಯಂಡ್ 8 ಇದೆ. ನಮಗೆ ಮಿನಿಮಮ್ ಬಂದು 7 ಬರುತ್ತೆ. ಸೊ ದ ಡಿಮಾಂಡ್ ಈಸ್ 12 ಆ್ಯಂಡ್ ಸಪ್ಲೈ ಈಸ್ 5. ಸೊ ಏನಾಗುತ್ತೆ ಇಲ್ಲಿ ಸಪ್ಲೈ 5 ಅಲೋಕೇಟ್ ಆಗುತ್ತೆ. ಸೊ 5 - 5 ಬಿಕಮ್ಸ್ 0 ಆ್ಯಂಡ್ 12 - 5 ಬಿಕಮ್ಸ್ 7. ಸೊ ಏನಾಗುತ್ತೆ ಈಗ ಎ ರೋ ಎಲಿಮಿನೇಟ್ ಆಗುತ್ತೆ. ಎ ರೋನ ಸ್ಕ್ರ್ಯಾಚ್ ಮಾಡ್ತೀರ. ಆ್ಯಂಡ್ ಅಗೇನ್ ದ ಪ್ರೊಸೀಜರ್ ರಿಪೀಟ್ಸ್ ನಾವು. ಅಂದರೆ P4 ಪೆನಾಲ್ಟಿ ತೆಗಿತೀರಾ, ಇಲ್ಲಿ ಕಾಲಮಲ್ಲಿ P4 ಪೆನಾಲ್ಟಿ ಬರುತ್ತೆ. ಆ್ಯಂಡ್ ಇನ್ ದಿಸ್ ಎ ಅಲ್ಲಿ ಏನಿಲ್ಲ, ಎ ಹೋಗುತ್ತೆ ಆ್ಯಂಡ್ ಬಿನೂ ಹೋಗುತ್ತೆ. ನಾವು ಇನ್ 7 - 7 ಮಾಡಿದರೆ 0 ಬರುತ್ತೆ. ಆ್ಯಂಡ್ ಇನ್ ಕಾಲಮಲ್ಲಿ P0 ಏನು ಯಾವ ಎಲಿಮೆಂಟ್ಸ್ ರಿಮೇನ್ ಆಗಿಲ್ಲ. ಆ್ಯಂಡ್ ಇನ್ ಕ್ಯೂ ಆಲ್ಸೋ ಒಂದೇ ಎಲಿಮೆಂಟ್ ಇದೆ, ಸೊ 7 ಬರುತ್ತೆ. ಆ್ಯಂಡ್ ಇನ್ ಥರ್ಡ್ ಕಾಲಮ್ ಒಂದೇ ಎಲಿಮೆಂಟ್ ಇದೆ, ಸೊ 7 ಬರುತ್ತೆ. ಆ್ಯಂಡ್ ಇನ್ ದಿಸ್ 7 ಇದೆ, 0 ಇದೆ, 7 ಇದೆ. ಸೊ ಮ್ಯಾಕ್ಸಿಮಮ್ ಈಸ್ 7. ಎರಡರಲ್ಲಿ ಒಂದನ್ನು ನೀವು ರ್ಯಾಂಡಮ್ ಆಗಿ ಸೆಲೆಕ್ಟ್ ಮಾಡ್ತೀರಾ. ಸೊ ಐ ವಿಲ್ ಸೆಲೆಕ್ಟ್ ದಿಸ್ 7 ಮಾರ್ಕ್ ಮಾಡ್ತೀರಾ. ಆ್ಯಂಡ್ ಇನ್ ದಿಸ್ 7ಅಲ್ಲಿ ನಮಗೆ 7 ಡಿಮಾಂಡ್ ಇದೆ ಆ್ಯಂಡ್ 50 ಸಪ್ಲೈ ಇದೆ. ಸೊ ಇಲ್ಲಿ 7 ಅಲೋಕೇಟ್ ಆಗುತ್ತೆ. 7 - 7 ಬಿಕಮ್ಸ್ 0 ಆ್ಯಂಡ್ 50 - 7 ಬಿಕಮ್ಸ್ 43 ಬರುತ್ತೆ. ಅಂದರೆ ಏನಾಯಿತು ಈಗ ಕ್ಯೂ ಎಲಿಮಿನೇಟ್ ಆಯಿತು, ಕ್ಯೂ ಕಾಲಮ್ ಎಲಿಮಿನೇಟ್ ಆಯಿತು. ಸೊ ಈಗ ಓನ್ಲಿ 7 ಉಳಿದಿದೆ. 7 ಉಳಿದಿದೆ ಅಂದರೆ 43 ಡಿಮಾಂಡ್ ಇದೆ. ಸೊ 43 ಅಪ್ಲೋಡ್ ಮಾಡ್ತೀರಾ. ಸೊ 43 - 43 ಬಿಕಮ್ಸ್ 0 ಆ್ಯಂಡ್ ಇಲ್ಲಿ 43 ಮೈನಸ್ ಮಾಡಿದರೆ 0 ಬರುತ್ತೆ. ಸೊ ಈಗ ಇದು ಎಲಿಮಿನೇಟ್ ಆಗುತ್ತೆ. ಲಾಸ್ಟ್ ದಿ ಟೋಟಲ್ ಮಿನಿಮಮ್ ಕಾಸ್ಟ್ ಇನ್ ಟ್ರಾನ್ಸ್ಪೋರ್ಟೇಷನ್ ಪ್ರಾಬ್ಲಮ್ ಬೈ ವ್ಯಾಮ್ ಮೆಥಡ್ ಈಸ್ ಗಿವನ್ ಬೈ. ಟೋಟಲ್ ಕಾಸ್ಟ್ ಅಂತ ಬರೀಬೇಕು. ಟೋಟಲ್ ಕಾಸ್ಟ್ ಆಫ್ ದಿ ವ್ಯಾಮ್ ಮೆಥಡ್ ಈಸ್ ಗಿವನ್ ಬೈ 5 × 65 5 × 65 ಪ್ಲಸ್ ನೆಕ್ಸ್ಟ್ ಎಲಿಮೆಂಟ್ ಏನಿದೆ 7 ಇಂಟು ಅಲೋಕೇಶನ್ ಇಸ್ 5 7 × 5 ಪ್ಲಸ್ 4 × 30 ಪ್ಲಸ್ 7 × 7 ಆ್ಯಂಡ್ ಲಾಸ್ಟ್ಲಿ ಪ್ಲಸ್ 7 × 43 ಇದೆ. ಆ್ಯಂಡ್ ನಾವು 5 × 65 ಅಂದರೆ 325 ಪ್ಲಸ್ 7 × 5 ಮೀನ್ಸ್ 35 ಪ್ಲಸ್ 4 × 30 ಅಂದರೆ 120 ಪ್ಲಸ್ 7 × 7 ಅಂದರೆ 49 ಪ್ಲಸ್ 7 × 43 ಅಂದರೆ 301. ನಾವು 325 ಪ್ಲಸ್ 35 ಪ್ಲಸ್ 120 ಪ್ಲಸ್ 49 ಪ್ಲಸ್ 301 ಅಂದರೆ ಏನು ಬರುತ್ತೆ 830 rupees. For the minimum cost is 830 rupees. Method is very important for the exam purpose also.